ವ್ಯಾಲೆಂಟೈನ್ಸ್ ಡೇನ ತುಂಬಾನೇ ಸ್ಪೆಷಲ್ ಆಗಿ ಆಚರಿಸಬೇಕು ಅಂತ ಇರೋರ ಮಧ್ಯೆ ಇಲ್ಲೊಂದು ತಂಡ ವ್ಯಾಲೆಂಟೈನ್ಸ್ ಡೇಗೋಸ್ಕರ ಹೊಸ ಆಲ್ಬಮ್ ಸಾಂಗ್ ಅನ್ನ ರಿಲೀಸ್ ಮಾಡಿದೆ. ಊಸರವಳ್ಳಿ ಅನ್ನೋ ಶೀರ್ಷಿಕೆ ಹೊತ್ತ ಆಲ್ಬಮ್ ಸಾಂಗ್ ಅನ್ನ ಡೈರೆಕ್ಟರ್ ಎಪಿ ಅರ್ಜುನ್ ಅವರು ಬಿಡುಗಡೆ ಮಾಡಿದ್ದಾರೆ. ಮುಖ್ಯ ಪಾತ್ರದಲ್ಲಿ ಅಡ್ಡಾ ಬಾಯ್ಸ್ ಚೇತನ್ ಹಾಗೂ ಶ್ರೀಶ್ರುತಿ ನಟಿಸಿದ್ದು, ಯೋಗೇಂದ್ರ ಸೂರ್ಯ ಅವರು ನಿರ್ದೇಶನ ಮಾಡಿದ್ದಾರೆ. ಭೂಮಿ ಪ್ರೊಡಕ್ಷನ್ ನ ಈ ಆಲ್ಬಮ್ ಸಾಂಗ್ಗೆ ಚೇತನ್ ಅವರ ಸಾಹಿತ್ಯವಿದ್ದು, ಸುಪ್ರೀತ್ ಶರ್ಮಾ ಹಾಗೂ ಪ್ರಿಯಾ ಅವರ ಕಂಠದಾನವಿದೆ. ಎಟಿ ರವೀಶ್ ಅವರ ಸಂಗೀತವಿರುವ ಈ ಆಲ್ಬಮ್ ಸಾಂಗ್ಗೆ ವೆಂಕಿ ಯುಡಿವಿ ಅವರ ಸಂಕಲನವಿದೆ. ಕೂಡಿ ಅಂತ ಕುಡಿಸ್ತಾಳೆ, ಕೂಣಿ ಅಂತ ಕುಣಿಸ್ತಾಳೆ, ಅಳು ಅಂತ ಅಳಿಸ್ತಾಳೆ, ಅವಳೇನೆ ಉಸಿರು ಒಳ್ಳೆ. ನಾನೇ ಸಾಚ ಅಂತಾಳೆ, ನನ್ ಬಿಟ್ರಿಲ್ಲ ಅಂತಾಳೆ, ಭಲೆ ಡವು ಮಾಡ್ತಾಳೆ, ಇವಳೇನೆ ಉಸಿರು ಒಳ್ಳೆ. ಟೋನ್ ಜೀನ್ಸ್ ಹಾಕ್ತಾಳೆ, ರಾಪ್ ಶೂಟ್ ಮಾಡ್ತಾಳೆ, ಫುಲ್ ಗುಂಗಲ್ ಇರ್ತಾಳೆ, ಇವಳೇನೆ ಉಸಿರು ಒಳ್ಳೆ. ಬಟ್ಟೆ ಚೇಂಜು ಮಾಡೋ ಹಂಗೆ ಹುಡುಗರು ಚೇಂಜು ಮಾಡ್ಬಿಡ್ತಾರೆ. ಪ್ರಿನ್ಸಿಪಾಲ್ರು ಕೇಳೋಕ್ ಹೋದ್ರೆ ಲವ್ ಅಂದ್ರೇನು ಅನ್ಬಿಡ್ತಾರೆ. ಗೊತ್ತಿಲ್ಲಿರೋ ವಯಸ್ಸಲ್ಲಾಗಿದ್ದನ್ನ ಕೇಳ್ಬೇಡಿ, ಇದ್ದಿದ್ದಂಗೆ ಹೇಳ್ತೀನಿ, ಯಾರು ನನ್ನ ಬೈಬೇಡಿ. ಹುಡುಗಿರ 24 ಅಂತ ಕೊಂಡಾಡ್ಬೇಡಿ, ಅವರು ಕೈ ಕೊಟ್ಟೋದ್ಮೇಲೆ ಗೋಳೋ ಅಂತ ಆಳ್ಬೇಡಿ. ಪ್ರೀತಿ ಅಂತಾರೆ, ಹುಡುಗಿರ ಹಿಂದೆ ಬರ್ತಾರೆ, ಸಣ್ಣ ಮೂನು 2 ತೋರಿಸಿ ಕೈ ಕೊಟ್ಟು ಹೋಗ್ತಾರೆ. ಹುಡುಗರೇನ್ ಸಾಚ ಅಲ್ಲ ಹೇಳ್ತೀನಿ ನಾನು ಕೇಳಲೆ, ಇಂಥ ಹುಡುಗರ ಹಿಂದೆ ಹೋದ್ರೆ ಜೀವನ ಪೂರ್ತಿ ಗೋಳೆ. नींद में जैसे आती है, थोड़ी से दिखाती है, ऐसे चले जाती है, यह है उसूरवಳ್ಳಿ ले मಳ್ಳಿ. ಬೇಡಿ ಕಷ್ಟಪಟ್ಟು ಅಪ್ಪನ ಹತ್ರ ಗಾಡಿ ಗೋರಾಡಿ ಬೆಲಾಡಿ ಅಮ್ಮನ ಹತ್ರ ಪೆಟ್ರೋಲ್ ಡಿಸ್ಕೊಂಡು ಲೈಟ್ ಆಗಿ ತಲೆ ಬಾಚ್ಕೊಂಡು ಸಿಂಪಲ್ ಪೌಡ್ರ್ ಹಾಕೊಂಡು ಓವರ್ ಆಕ್ಸೆಂಟ್ ಹಾಕೊಂಡ್ ಬರ್ತೀವಿ ಕಾಲೇಜ್ಗೆ. ನಾನೇ ರೋಮಿಯೋ ನೀನೆ ಜೂಲಿಯಟ್ ಅಂತ ಊರು ಸುತ್ಕೊಂಡು, ನಿನಗಾಗಿ ಮನ್ಸಲ್ಲಿ ಮನೆಯನ್ನ ಕಟ್ಕೊಂಡು, ಮಚ್ಚ ನಡಗೋಡು ಅಂತ ಬಿಲ್ಡಪ್ ಕೊಟ್ಕೊಂಡು, ಕಾಯ್ಕೊಂಡು ಎತ್ತೀವಿ ನೀನ್ ಬರೋ ದಾರಿ ನೋಡ್ಕೊಂಡು. ಸೈಲೆಂಟ್ ಆಗಿ ಬರ್ತೀರಾ, ಗೋಳು ಅಂತೀರಾ, ನೀನೆ ಜೀವ ಸರ್ವಸ್ವ ಅಂತ ಡೋ ಮಾಡ್ತೀರಾ. ಬಾಯ್ ಬಾಯ್ ಅಂತೀರಾ, ಟಾಟಾ ಅಂತೀರಾ, ನಾವು ಸತ್ತೇಲ್ ಪೂಜೆ ಮಾಡಿ ಸ್ಟೇಟಸ್ ಹಾಕ್ತೀರಾ. ಪಾಪ ಅವನು ಯಾರು? ನಮ್ಮ ಅಣ್ಣ. ಸ್ವಲ್ಪ ಬಿಟ್ಕೋ, ಚೂರು ಇಟ್ಕೋ, ಅವಳು ತೋರ್ಸೋದ್ಮೇಲೆ ಬೇಕಾಯ್ತದೆ. ಗುರು ಏನ್ನ ಥೋ ಬಡದೆ ಏನೂ ಟೇಸನ್ ಕಲ. ಅಬ್ಬಾ ಸೋಷಲ್ ಮೀಡಿಯಾದಲ್ಲಿ ಹುಡುಗಿರ್ ಫೋಟೋ ಹಾಕಿದ್ರೆ ಅಲ್ಕಿಸ್ಕೊಂಡು ಕೊಡ್ತಾರೆ ಕಾಮೆಂಟ್ ಲೈಕು. ಅದೇ ನಮ್ಮಂಥ ಹುಡುಗರು ಫೋಟೋ ಹಾಕಿದ್ರೆ ಯಾವ ನನ್ನ ಮಗನಾದ್ರೂ ಕೊಡ್ತಾನ ಒಂದೇ ಒಂದು ಲೈಕು. ನಮ್ಮ ತಾಯಣ್ಣ ಹೇಳ್ತೀನಿ, ಇಂಥ ಹುಡುಗಿರ್ ಸಹವಾಸ ಮಾತ್ರ ಮಾಡಬೇಡ್ರಿ, ಕೊನೆಗೆ ಸಿಗದೆ ಈ ಸೇಪು.